ಮರತ ಮೇಲಿನ ಧರೆಗೆ ಬಾರವೇ ಎನ್ನ ಜನುಮವೇ ತವೇ ಹರಿಯೇ ಎನ್ನಲಿ ಮರತ ಮೇಲಿನ ಧರೆಗೆ ಬಾರವೇ ಎನ್ನ ಜನುಮವೇ ತವೇ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಿಗೋ ಗೋವಿಂದ ಪರಮಾತ್ಮ ವಾಸುದೇವ ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನಿಗೋ ಗೋವಿಂದ ಮುಂದಿಗದೆಯು ಕಾಣಿನೆಯ ತಂದೆ ಸಲಹು ಮಾರನೆಯ ಮುಂದಿಗದೆಯು ಕಾಣಿನೆಯ ತಂದೆ ಸಲಹು ಮಾರನೆಯ ಹರಿಯೆನ್ನಲಿ ಮರತ ಮೇಲಿನ ಧರೆಗೆ ಬಾರವೇ ಎನ್ನ ಜನುಮವೇ ತವೇ ಜೀವವೊಂದು ನಾಮ ಹಲವು ಇನ್ನು ಚಿತ್ರ ನಾಟಕ ಜೀವವೊಂದು ನಾಮ ಹಲವು ಇನ್ನು ಚಿತ್ರ ನಾಟಕ ಹೊಂದಿ ಬರುವುದೊಂದು ತಿಳಿದು ದೇವರಿನ್ನ ನೇಮಕ ಅರ್ಜುನ ಕಳ್ಸೋ ಅರ್ಜುನ
ಕಳೆದು ಹೋದ ದುರ್ಘಟನೆಯನ್ನು ನೆನೆದು ಏಕೆ ಚಿಂತಿಸುವೆ? ಶಾಂತಳಾಗು. ದ್ರೌಪದ, ಕಳೆದು ಹೋದ ದುರ್ಘಟನೆಯನ್ನು ನೆನೆದು ಏಕೆ ಚಿಂತಿಸುವೆ? ಶಾಂತಳಾಗು. ಶಾಂತಿ ಶಾಂತಿ ಶಾಂತಿ. ನಿನ್ನ ಉಚ್ಚಲನ ನಿನ್ನ ಉಚ್ಚತನ ಭ್ರಾಂತಿ ತುಂಬಿದ ರಾಜ್ಯಸಭೆಯಲ್ಲಿ ದ್ರೌಪದಿ ವಸ್ತ್ರಾಭರಣ ಮಾಡುವಾಗಲೂ ಶಾಂತಿ. ಹೆಂಡತಿ ಅವಮಾನ ಅಪಮಾನ ಮಾಡುವಾಗಲೂ ಶಾಂತಿ. ಬೇಡುವುದಕ್ಕೆ ರಾಜ ಅವರಪ್ಪನ ಆಸೆಯ ಭಿಕ್ಷೆ ಬೇಡುವುದಕ್ಕೆ ರಾಜ ಅವರಪ್ಪನ ಆಸೆಯ ಸರವೈದಿ ಕೈದೇವ ಸರವೈದಿ ಕೈದೇವ ಕಪ್ಪಿಗಿದರು ರಾಕ್ಷಸ ಮನ್ನಮತಿಯ ಕೌರವರನ್ನು ತಂದು ನಮಗೆ ಸಲ್ಲದು ತಂದು ನಮಗೆ ಸಲ್ಲದು ತಂದು ನಮಗೆ ಸಲ್ಲದು. ಅಣ್ಣ ಶಾಂತಿ ಶಾಂತಿ ಶಾಂತಿ. ಇನ್ನು ಬಿಟ್ಟರೆ ನಿಂತಿದ್ದ ಭ್ರಾಂತಿ ವನವಾಸ ಜಪದಲ್ಲೂ ಬಿಟ್ಟಿರುವ ಶಾಂತಿ. ಅಣ್ಣ ವನವಾಸ ಅಜ್ಞಾತವಾಸ ಮಾಡುವುದರಲ್ಲೂ ಶಾಂತಿ. ಇನ್ನು ಬಿಟ್ಟಿಲ್ಲವೇನ ಭ್ರಾಂತಿ. ಈ ತಂಗಿ ಪ್ರಣಾಮವನ್ನು ಸ್ವೀಕರಿಸಿ. ನನಗೆ ಮಂಗಳವಾಗಲಿ. ಓ ಪಾಂಡುರಂಗ ಪ್ರಭೋ ವಿಠಲ ವೇಣುಗೋಪಾಲ ರುಕ್ಮಿಣೀ ಲೋಲ. ಆಕಾಶ ಭೂಮಿಗಳ ಆಳಿದಂಥ ಪಾದ ಕಾಳಿಂಗನ ಶಿರಲಿ ಕುಣಿದಾಡಿದ ಪಾದ
ಪ್ರಣಾಮಗಳನ್ನು ಸ್ವೀಕರಿಸು. ಸೋದರಿ, ನಿಮಗೆಲ್ಲ ಮಂಗಳವಾಗಲಿ. ಪರಮಾತ್ಮ ಪರಮಾತ್ಮ ಪಾಂಡುಪುತ್ರ ಪ್ರಣಾಮಗಳನ್ನು ಸ್ವೀಕರಿಸು. ನಿಮ್ಮೆಲ್ಲರಿಗೂ ಮಂಗಳವಾಗಲಿ. ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಪರಮಾತ್ಮ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಭಕ್ತರ ಪರವಂತ ಭಗವಂತನೇ ಭಕ್ತಿಗೆ ಒಲೆದ ಮುರಾರಿಯೇ ಭಕ್ತರ ಪರವಂತ ಭಗವಂತನೇ ಭಕ್ತಿಗೆ ಒಲೆದ ಮುರಾರಿಯೇ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಕಂಗಳ ದಾಸಾನೆ ಮನಮೋಹನ ಕಾರುಣ್ಯ ಗುಣಶೀಲ ಮನಮೋಹನ ಕಂಜಲ ದಾಕ್ಷಾನೆ ಮನಮೋಹನ ಕಾರುಣ್ಯ ಗುಣಶೀಲ ಮನಮೋಹನ ಕರುಣಾನಿಧಿ ಮಾಧವ ನಿತ್ಯ ಕಲ್ಯಾಣ ಗುಣ ಮಾಧವ ಕರುಣಾನಿಧಿ ಮಾಧವ ಪರಮಾತ್ಮ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ನಮ್ಮ ಮರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆ ದೇವ. ನೀನು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಅಪಾರವಾದದ್ದು ದೇವ. ಧರ್ಮನಂದನ, ನನ್ನನ್ನು ಇಷ್ಟೊಂದು ಹೊಗಳುವಿಕೆ? ಭಕ್ತರ ಇಚ್ಛೆಯನ್ನು ನೆರವೇರಿಸುವುದೇ ನನ್ನ ಕರ್ತವ್ಯ. ಅದು ಆಗಿರಲಿ, ನಿನಗೆ ನ್ಯಾಯಯುತವಾದ ಬರಬೇಕಾದ ಅರ್ಧ ರಾಜ್ಯದ ವಿಚಾರವಾಗಿ ಯಾವ ನಿರ್ಧಾರವನ್ನು ಕೈಗೊಂಡೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದಾಸಿಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪರಮಾತ್ಮ? ಧರ್ಮನಂದನ, ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವಲ್ಲೆನಯ್ಯ ಸಿರಿ ಸಂಪದಾಸೆಗಾಗಿ ಮುರಾರಿ ಮಹಿಮನಾಗಿ ಪಾಪದ ಹೊರೆಯ ಧರಿಸನಯ್ಯ ಶಿರದಲೇ ಬಂಧು ಬಾಂಧವರ ರಕ್ತದೆನ್ನಿಂದೋ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂತೋ ಮುಂದೆ ಘೋರಾತ್ರೆಯ ನಿರೀಕ್ಷಿಸಿ ಸೈಪನೇದಿದರೆ ತೆರಳು ಸಂಧಿಗೆ ಆಪತ್ ಬಂದುವೆ ಕರೆ ಮುಗಿದು ಬೇಡುವೆನು ಕೃಷ್ಣ.
ಪರಮಾತ್ಮ ಸಕಲ ಬಂಧು ಬಾಂಧವ ಪ್ರಜಾಕೋಟಿಯನ್ನು ಯುದ್ಧ ಎಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಸುತಿಯಾದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಅದ್ಯಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಹೇಳಿ ಕೃಷ್ಣ. ಆದ್ದರಿಂದ ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸುವ ಮುಕುಂದ. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದದೇ ಸರಿ. ಇದಕ್ಕೆ ನಿನ್ನ ಸಹೋದರರ ಅಭಿಮತ? ಭೀಮಸೇನ, ಇದಕ್ಕೆ ನಿನ್ನ ಅಭಿಮತ? ಕೃಷ್ಣ, ನಮ್ಮಗಳ ಅಭಿಮತಕ್ಕೆ ಬೃಹದಾಕಾರದ ಪಟ್ಟು ಬೆಳೆದು ನಿಂತಿದೆ. ಅದನ್ನು ಭೇದಿಸಿ ಮುನ್ನಡೆಯಬೇಕೆಂದರೆ ಮಾತು ಎಂಬ ಭಾಷೆ ನಮ್ಮನ್ನು ಕಟ್ಟಿ ಹಾಕಿರುವುದು. ತಿನ್ನಬೇಕು ನಮ್ಮ ಏಡಿ ಜನ್ಮವನ್ನು. ಕೃಷ್ಣ, ಕೇಳಿ ನನ್ನ ಬಿನ್ಮತ ನರಕ ಮರ್ದನ. ಗೌರವರನ್ನು ಸದೈವರನ್ನು ಕರೆಯುವ ರಕ್ತ ಮಾಡುವುದೇ ಭಕ್ತಿಯನ್ನು ಮೆಚ್ಚಿಕೊಳ್ಳುವೆ. ಭಕ್ತಿಯ ಮುಡಿ ಮುಚ್ಚಿದವರು ಮೆಚ್ಚಿಕೊಳ್ಳುವೆ. ಗದೆಯ ಕಟ್ಟಿಕೊಳ್ಳುವೆ. ಭಕ್ತಿಯವನ್ನು ಕಟ್ಟಿಕೊಳ್ಳುವೆ. ಗದೆಯನ್ನು ಕಟ್ಟಿಕೊಳ್ಳುವೆ. ಗುರುಳ ಗೌರವರನ್ನು ಸದಳ ಬರುವೆ. ಗದೆಯನ್ನು ಇಯಬಿಡುವೆ. ಗರಳದವರ ರಕ್ತಪಾನ ಮಾಡುತ್ತಿರುವೆ. ಗರಳದವರ ರಕ್ತಪಾನ ಮಾಡುತ್ತಿರುವೆ. ದಯಮಾಡಿ ಈ ಸಮಯವನ್ನು ನಿರಾಕರಿಸಿಬಿಡು. ಭಕ್ತಿಯ ಮುಡಿ ಮುಟ್ಟಿದವನು ಮೆಚ್ಚಿಕೊಳ್ಳುವೆ. ಭಕ್ತಿಯ ಮುಡಿ ಮುಟ್ಟಿದವನು ಮೆಚ್ಚಿಕೊಳ್ಳುವೆ. ಮಾದರಿ ಕಟ್ಟಿಕೊಳ್ಳುವೆ. ಭಕ್ತಿಯ ಮುಡಿ ಮುಟ್ಟಿದವರ ಮೆಚ್ಚಿಕೊಳ್ಳುವೆ. ಗದೆಯ ಕಟ್ಟಿಕೊಳ್ಳುವೆ. ಧರ್ಮದಲ್ಲಿ ಮುಟ್ಟಿದವನು ಕಟ್ಟಿಕೊಳ್ಳುವೆ. ಗದೆಯ ಕಟ್ಟಿಕೊಳ್ಳುವೆ. ಸುರುಳ ಕೌರವರನ್ನು ತಡೆಯ ಬಿಡುವೆ. ಗದೆಯ ಉಳಿಯ ಬಿಡುವೆ. ನರದವರ ರಕ್ತಪಾನ ಮಾಡುತ್ತಿರುವೆ. ನರದವರ ರಕ್ತಪಾನ ಮಾಡುತ್ತಿರುವೆ. ಭೀಮಸೇನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಆಯಿತು. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವವಾಗಿ ಕೊಲ್ಲುವೆ? ಆದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ. ಇವುಗಳನ್ನೆಲ್ಲ ಆದಷ್ಟು ಬೇಗ ತೊಲಗಿಸಿ ಮುನ್ನುಗ್ಗೋಣವೆಂದರೆ ಮಾತೃ ಎಂಬ ಮಮಕಾರವು ನಮ್ಮನ್ನು ಮುಮ್ಮರಲು ಬಿಡುತ್ತಿಲ್ಲ. ಛೇ, ಸುಡಬೇಕು ನಮ್ಮ ಹೇಡಿ ಜನ್ಮಕ್ಕೆ. ಓಹೋ, ಅರ್ಜುನ, ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆ ಆಯಿತು. ಇನ್ನು ಮಹಾಮೇಧಾವಿಗಳಾದ ನಕುಲ ಸಹದೇವರುಗಳು ಅಗ್ರಜರ ಮಾತಿಗೆ ತಲೆಬಾಗುವರು. ಅಮ್ಮ ನೃಪದ ನರೇಂದ್ರ ನಂದಿನಿ, ಅಣ್ಣ, ನಿನ್ನ ಪತಿಗಳ ಅಭಿಪ್ರಾಯವು ನಿನಗೂ ಧರ್ಮಸಮ್ಮತ ತಾನೆ? ವಾಸುದೇವ, ಮಡದಿಗಾದ ಅಪಮಾನಕರ ಲೇಷ ಮಾತ್ರವು ಗಮನ ಕೊಡದೆ ಭಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯವು ಧರ್ಮಸಮ್ಮತ ಹಾಗೂ ಲೋಕಸಮ್ಮತವೆಂದು ನಾನು ಹೇಗೆ ತಾನೇಲಿ ವಾಸುದೇವ? ಜನಾರ್ದನ ವೇಣುಲೀಲ ಪ್ರವೀಣ ಸರೆಗೊಡ್ಡಿ ಬೇಡಿದರು ತೋರದಿರೇ
ರಾಕ್ಷಸರು ಪಂಜರದ ಗಿಳಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ ಪಂಜರದ ಗಿಳಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ ಉಳಿಜಿಗಿದು ಹುಲ್ಲೆಯ ಮರೆಯಲು ಕೊಲ್ಲ ಪರಿಯನ್ನ ಕಾಡಿದರು ಉಳಿಜಿಗಿದು ಹುಲ್ಲೆಯ ಮರೆಯಲು ಕೊಲ್ಲ ಪರಿಯನ್ನ ಕಾಡಿದರು ತೆರೆದ ಸಭಾಂಗಣದಲ್ಲಿ ಸರ್ವೇಶ್ವರ ಧರ್ಮರಾಯ ಧರ್ಮವೆಂದು ಹಂಬಲಿಸುತ್ತಾ ಜೂಜಿನ ವ್ಯಾಮೋಹ ತಲೆಗೇರಿ ಧರ್ಮ ಪತ್ನಿಯನ್ನು ಪರಮಟ್ಟಿಗೆ ಸೋತ ಧರ್ಮ ಪ್ರಭು ಇವರು ನನ್ನ ಪತಿಗಳು. ಪಾಂಚಾಲಿ ಛೀ! ಸಾಕು ಸುಮ್ಮನಿರಿ. ಇನ್ನು ಭೀಮಸೇನ ಬಂಡೆ ಕೂಳನ್ನು ತಿಂತಿದ್ದ ಆ ಬಂಡೆ ಕೊಂದ ಮಹಾ ದೌರ್ದಂಡ ನಿನಗೇಕೆ ಬೇಕು ಈ ಗದಾದಂಡ ದೇವಿ! ಸಿಟ್ಟು ಕೈಗಳಿಗೆ ಸೌಟು ಹಿಡಿದಿತು. ಪಾಂಚಾಲಿ ಸಾಕು ಬಾಯಿ ಮುಚ್ಚಿ. ಏಕೆ ಏನಾಗಿತ್ತು? ಇನ್ನು ಪಾರ್ಥ ಫಲ್ಗುಣ ಕಿರೀಟಿ ಸವ್ಯಸಾಚಿ ಧನುಂಜಯ ಆಹಾ ದಶನಾಮಧೇಯಗಳು ನಿನಗೇಕೆ ಬೇಕು ಈ ಗಾಂಧೀವಿ ಅದನ್ನು ಬಿಸಿಟ್ಟು ಕೈಗಳಿಗೆ ಬಳೆ ತೊಟ್ಟಿಕೋ. ಪಾಂಚಾಲಿ ಆಹಾ ಸಾಕು ಈ ನಿಮ್ಮ ಪೌರುಷವನ್ನು. ಪರಮಾತ್ಮ ವಾಸುದೇವ ಇವರು ಯಾರೂ ನನ್ನ ಪತಿಗಳಲ್ಲ, ನನ್ನ ಭಾಗದ ಮೃತ್ಯು ಸ್ವರೂಪರು. ನನ್ನ ಪ್ರತಿಜ್ಞೆ ನೀರಿಸಿಕೊಳ್ಳಬೇಕಾದ್ರೆ ನಾನು ರಣಚಂಡಿಯಾಗಿ ರಣರಂಗದಲ್ಲಿ ಪ್ರವೇಶಿಸುವೆನು. ಇಲ್ಲವಾದ್ರೆ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಈ ಅಗ್ನಿಯಲ್ಲೇ ಬಿದ್ದು ಸಾಯುವೆನು. ವಾಸುದೇವ ಸಾಯುವೆನು. ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ. ಆಹಾ ಸಾಕು ಪ್ರಿಯ. ನಿಮ್ಮಯ ಬಾಳೆ ತೆಗೆ ರಮಣ ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ. ದುರುಳ ದುಶ್ಯಾಸನ ಸೀರೆಯ ಸೆಲೆಮಾಗ. ಸಾಕು ಪ್ರಿಯ. ದುರುಳ ದುಶ್ಯಾಸನ ಸೀರೆಯ ಸೆಲೆಮಾಗ. ದುರುಳ ದುಶ್ಯಾಸನ ಸೀರೆಯ ಸೆಲೆಮಾಗ ಮಾಡಿದ ಪಂಥವ ಮರಗಿಹರೇತಗೆ. ಸಾಕು ಮಾಡಿದ ಪಂಥವ ಮರಗಿಹರೇತಗೆ. ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ. ಕನ್ನಡ ಶಿರವಾದರಗುಳಿಸಿದಂತೆ ಕನ್ನಡ ಶಿರವಾದರಗುಳಿಸಿದಂತೆ ಕನ್ನಡ ಶಿರವಾದರಗುಳಿಸಿದಂತೆ ಮಾಡಿದ ಪಂಥವ ಮರಗಿಹರೇತಗೆ. ಆಹಾ ಸಾಕು ಪ್ರಿಯ. ಮಾಡಿದ ಪಂಥವ ಮರಗಿಹರೇತಗೆ. ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ ನಿಮ್ಮಯ ಬಾಳೆ ತೆಗೆ. ಪರಮಾತ್ಮ ಅಗ್ನಿಪುತ್ರಾಗಿ ಜನಿಸಿರುವ ನಾನು ಈ ಅಗ್ನಿಯಲ್ಲಿ ಬಿದ್ದು ಸಾಯುವೆನು. ವಾಸುದೇವ ಸಾಯುವೆನು. ಓಹೋ, ಈಗ ಚೆನ್ನಾಯಿತು.
ಸಹಜ ರೈವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಇಷ್ಟ ಇದಕ್ಕೆ ನಾನೇನು ಮಾಡಲಿ? ನಾನಾಗೋದಕ್ಕೂ ಸಂಬಂಧವಿಲ್ಲವ ಕೃಷ್ಣ? ಅದಕ್ಕೆ ನೀನೇನು ತಾನೇ ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಕೃಷ್ಣ ಯಾಕೆ ಅವಳು ಹೇಳಿದನ್ನು ಕೇಳಿದೆಯಲ್ಲ ಬಿಡು ಕೃಷ್ಣ. ಏಕೆ ನೀನು ಕೇಳಲಿಲ್ಲವೇ? ಕೃಷ್ಣ ಕೇಳಿ ಅದರಿಂದಾಗುವ ಪ್ರಯೋಜನವು ಕೃಷ್ಣ. ಪ್ರಯೋಜನವೋ ನನಗೊಂದು ತಿಳಿದೆಯ. ಒಟ್ಟಿನಲ್ಲಿ ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಎಂದು ಕೇಳಿದನಷ್ಟೇ. ಕೃಷ್ಣ ಅವಳು ಕೇಳಿದನ್ನು ಹೇಳಿದೆಯಲ್ಲ ಬಿಡು, ನನಗೋದಕ್ಕೂ ಯಾವುದೇ ಸಂಬಂಧವಲ್ಲ ಕೃಷ್ಣ. ಸಂಬಂಧವಿಲ್ಲ ಹಬ್ಬ, ಸಂಬಂಧವಿಲ್ಲದೆ ನೀನು ಅಂದು ಆ ಕುರುಸಭೆಯಲ್ಲಿ ಆಡಿದ ಮಾತು ಭೀಮಸೇನ. ಕೃಷ್ಣ ಬಣ್ಣ ದುಶ್ಯಾಸನನ ಗುಂಡಿಗೆಯ ಬಿಸಿರತ್ತದಿ ಬಡದಿ ಪಾಂಚಾಲಿಯ ಬಿರುಮುಡಿಯ ಕಟ್ಟಿಸುವೆ ನೇತವು ದಂಡದಿ ದುರ್ಯೋಧನ ತೊಡೆ ಪುಡಿ ಗುಡಿದೆಯೋ ನೀನಂದು ನಂಬದ ನುಡಿಗಳ ನುಡಿದು ಅವ ಮರೆತೆಯೋ ಮರೆತು ನಿದ್ರೆ ಹಲಿಯೋ ಮನೋಹರ ನಿನ್ನ ಕುಲೆಯ ಕಂಠೆ ಕಣ್ಣೀರ ಕರೆಯದಿರುವಲ್ಲವೇ? ನಿನ್ನ ಕಣ್ಣೀರ ಮಿಗಿಲಾಗಿ ಸಹಸ್ರಾರು ಮಡಿಸುವೆ. ಕಾಲದ ಕೌರವನ ಬೆಂಬಲವಾಗಿ ನಿಲ್ಲಲಿ. ಕಾಲದ ಕುಲ ಸಮುದ್ರ ಚಲತೆರಗನು ದುರ್ಯೋಧನ ದುಷ್ಟ ಕೀಟಗಳು ಪಡೆದಿರುವಂತೆಯ ನರಕ ಮತ ಕೇಳಿ ನನ್ನ ಅಭಿಮತ. ಯಾವುದೇ ಸಂಬಂಧ ಕೃಷ್ಣ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲುಣಿಸಿ ಕನಿಕರಿಸಿದರೆ ಅದರ ವಿಷವು ಅಮೃತವಾಯಿತೆ. ಮರೆತಿರೇಕೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಪಾಷಾಂಡರೊಡನೆ ನಮಗೆ ಸಂಧಿಯೇ? ಕೃಷ್ಣ ಫಲಾಕ್ಷಣಂ ಮೆಚ್ಚಿಸಿ ಫಲಾಕ್ಷಣಂ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರಂ ವಿಧ ವಿಧಾಸ್ತ್ರ ಪ್ರಯೋಗದಿ ಗಳಿಸಿದನೆ ವಿಜಯನೆಂಬ ಪೆಸರಂ. ಹರಿಗಳ ಹತಗೈಯಲ್ ಅಮಿತೋತ್ಸಾಹದಿಂದಿಹ ಅನುಸರ ಈ ಪರಿಣೋಯಿತುದೋ ತರವೇ ಧರ್ಮ ಜಗೆ. ಕೃಷ್ಣ ಕೃಷ್ಣ ವಾಸುದೇವ, ಮುಖ್ಯವಾಗಿ
ಫಲವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅರ್ಧಚಂದ್ರವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಬೇಕು. ಯುದ್ಧವು ನಡೆಯುತ್ತಿರಲಿ. ಅರ್ಜುನ, ನಿಲ್ಲು ನಿಲ್ಲು. ಆಗಲಿ ಧರ್ಮನಂದನ, ಪರಮಾತ್ಮ, ನಿನ್ನ ಸಹೋದರರು ಭ್ರಾತೃ ಎಂಬ ಮಮಕಾರದಿಂದ ಬಹಿರಂಗವಾಗಿ ನಿನ್ನ ಮಾತಿಗೆ ತಲೆ ಬಾಗಿದರು. ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ಹತ್ತಿ ಉರಿಯುತ್ತಿರುವುದು, ಅದನ್ನು ದಮನಪಡಿಸಲಾರದೆ ಈ ರೀತಿ ತವಕ ಪಡುತ್ತಿರುವುದು. ಇಂಥ ಸಮಯದಲ್ಲಿ ನೀವು ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ, ದೇವಾ, ಕಾಳಗೈವ ಅಸಮತವೆನಗೆ, ಕಾಳಗೈವ ಅಸಮತವೆನಗೆ, ಜಾಳಿಸಬೇಡನ್ನ ಬೇಡುವೆ ದೇವಾ. ಜಾಲಿಸಬೇಡನ್ನ ಬೇಡುವೆ ದೇವಾ. ಶಾಂತಿಯಿಂದಲೇ ರಾಜ್ಯವ ಪಡೆವ, ಶಾಂತಿಯಿಂದಲೇ ರಾಜ್ಯವ ಪಡೆವ, ಅಂದವ ಮಾಡೆಂದು ಬೇಡುವೆ ದೇವಾ. ಅಂದವ ಮಾಡೆಂದು ಬೇಡುವೆ ದೇವಾ. ಸಮರದಿಂದ ಅದಾಗುವ ಪಾಪದ ಫಲವೆಮಗೆ, ಸಮರದಿಂದ ಅದಾಗುವ ಪಾಪದ ಫಲವೆಮಗೆ, ಕದನವು ಬೇಡ ಮಗೆ ಓ ದೇವಾ, ಕದನವು ಬೇಡ ಮಗೆ. ಕೃಷ್ಣ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕುಗವಿದಂತಾಗಿದೆ. ನನ್ನ ಸಕಲ ವಿಚಾರವನ್ನೆಲ್ಲ ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ದೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕೋಡಿ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಶಾಂತಿ. ಈ ಸಂಧಿಗಾಗಿಯೇ ನಾಳಿನ ಕುರುಸಭೆ ಆಗಬಹುದು ಪರಮಾತ್ಮ. ವಾಸುದೇವ, ಧರ್ಮಪುತ್ರನ ಮಾತನ್ನು ಕೇಳಿಕೊಂಡು ಸಂಧಿಯನ್ನು ಮಾಡಿಕೊಂಡು ಬರಬೇಕೆಂದು ತಮ್ಮಲ್ಲಿ ಸೆರೆಗೊಡ್ಡಿ ಬೇಡಿಕೊಳ್ಳುವೆನು ವಾಸುದೇವ. ಸಹೋದರಿ, ಅಣ್ಣ, ನಿನ್ನ ಪತಿಗಳೇ ಯುದ್ಧ ಮುಖನಾದ ಮೇಲೆ ಇನ್ನು ನಾನು ಮಾಡುವುದಾದರೂ ಏನು ಸೋದರಿ? ವಾಸುದೇವ, ಈ ನನ್ನ ಬಿಚ್ಚಿದ ಮುಡಿ ಕಟ್ಟಿಸುವ ಭಾರವು ನಿನ್ನದಲ್ಲವೇ ವಾಸುದೇವ. ತಂಗಿ, ಅಣ್ಣ, ಚಿಂತೆ ಪಡದಿರು ನೀ, ಚಿಂತೆ ಪಡದಿರು ನೀ, ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ. ಚಿಂತೆ ಸಹೋದರಿ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವನೆ ವೈರಿ. ಸೋದರಿ, ಪರಮಾತ್ಮ, ವ್ಯಾಕುಲ ಪಡಲೇಕೆ ಮೃದು ಹೃದಯಳೆ ನೀನು ಮರೆವನೆ ವೈರಿ. ನೀನ ಸೊನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ಹಲೋ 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 ನೀನ ಸೊನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರೆತೆನು ವಿಶ್ರಾಂತಿ. ಸಹೋದರಿ, ನಿಮ್ಮ ಏಳಿಗೆಗಾಗಿಯೇ ಮರೆತೆನು ವಿಶ್ರಾಂತಿ. ವಿಜಯ ನಿಮಗಿಂದು ಒದಗಿ ಬಂದಿರು
ಚಿಂತೆಯಿಂದ ನಿಶ್ಚಿಂತೆಯಾಗಿ ಚಿಂತೆ ಪಡದಿರು ಶಾಂತಿಯ ತಾಳೆ ಸದೆಗೆ ನಿನ್ನಯ ಮನದಿ ಚಿಂತೆ ಪಡದಿರು ಸದೆಯಡೆ ಚಿಂತೆ ಪಡದಿರು ಮನದೊಳು ಚಿಂತೆ ಪಡದಿರು ನೀ ಮದಿಸಿದ ಕೌರವರ ಮೂಲವ ನಡಗಿಸಿ ಸಹೋದರಿ ಮದಿಸಿದ ಕೌರವರ ಮೂಲವ ನಡಗಿಸಿ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ಸೋದರೇ ಪಾಂಡವ ಕೀರ್ತಿಯ ಮುಗಿಲಲಿ ಮೆರೆಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ನಿನ್ನಯ ಮನದ ಬೇಗೆಯನ್ನು ನಂದಿಸಿ ಸರ್ಪಲಾಂಛನರ ದರ್ಪವ ಮುರಿದು ಕಪಿಧ್ವಜವ ದಿಗ್ವಿಜಯದಿ ಮೆರೆಸಿವೆ ಚಿಂತೆ ಪಡದಿರುವೆ ಶಾಂತಿಯ ತಾಳೆ ಸದೆಯೇ ನಿನ್ನಯ ಮನದಿ ಚಿಂತೆ ಪಡದಿರು ಮನದಲ್ಲಿ ಚಿಂತೆ ಪಡದಿರು ಸದೆಯಡೆ ಚಿಂತೆ ಪಡದಿರು ನೀ ಸಹೋದರಿ ಅಣ್ಣ ನೀನು ಚಿಂತಿಸದಿರು. ನಾನೀಗಲೇ ಆ ದುರ್ಯೋಧನನ ಆಸ್ಥಾನಕ್ಕೆ ಹೋಗಿ ಹೇಗಾದರೂ ಮಾಡಿ ಆತನ ಕೋಪವನ್ನು ಕೆರಳುವಂತೆ ಮಾಡಿ ಯುದ್ಧವನ್ನೇ ಸಿದ್ಧಪಡಿಸಿಕೊಂಡು ಬರುವೆನು. ನಾನು ಬರುವ ತನಕ ಈ ನಿನ್ನ ಪತಿಗಳಾದ ಭೀಮ ಅರ್ಜುನರನ್ನು ಸಂತೈಸಿಕೊಳ್ಳುವ ಭಾರವು ನಿನ್ನದಮ್ಮ. ನಾನಿನ್ನು ಬರಲೇ ತಂಗಿ. ಹಾಗೆ ಆಗಲಿ ವಾಸುದೇವ.